ಕಾರ್ತೀಕ ಮಾಸ ಶಿವನಿಗೆ ಪ್ರೀತಿಕರವಾದ ಮಾಸ. ಈ ಮಾಸದಲ್ಲಿ ಶಿವಕೇಶವರನ್ನು ಪೂಜಿಸುವುದು, ಆಲಯಗಳನ್ನು ಸಂದರ್ಶಿಸುವುದು ಮಾಡಿದಲ್ಲಿ ಸರ್ವದೋಷಗಳು ಹೋಗಿ ಮನಸ್ಸಿನಲ್ಲಿಯ ಕೋರಿಕೆಗಳು ಸಿದ್ಧಿಸುತ್ತವೆ. ಆದರೆ ಈ ಮಾಸದಲ್ಲಿ ಕೆಲವು ವಸ್ತುಗಳನ್ನು ಮನೆಯಲ್ಲಿ ತಂದಿಡುವುದರಿಂದ ಪಾಸಿಟಿವ್ ಎನರ್ಜಿಯನ್ನು ನಾವು ಹೆಚ್ಚು ಮಾಡಿಕೊಳ್ಳಬಹುದಾಗಿದೆ. ಅದಕ್ಕಾಗಿ ಕಾರ್ತೀಕ ಮಾಸದಲ್ಲಿ ಈಗ ನಾವು ಹೇಳುವ ವಸ್ತುಗಳನ್ನು ನಿಮ್ಮ ಮನೆಗೆ ತಂದುಕೊಂಡರೆ ಸಿರಿ ಸಂಪತ್ತುಗಳನ್ನು ಹೊಂದಬಹುದಾಗಿದೆ. ಅವುಗಳಲ್ಲಿ ಮೊದಲನೆಯದಾಗಿ ಶಂಖು. ಇದು ನಿಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜಿಯನ್ನು ಉತ್ಪತ್ತಿ ಮಾಡುತ್ತದೆ. ಅದಕ್ಕಾಗಿ ಕಾರ್ತೀಕ ಮಾಸದಲ್ಲಿ ಶಂಖವನ್ನು ನಿಮ್ಮ ಮನೆಗೆ ತಂದು ದೇವರ ಕೋಣೆಯಲ್ಲಿ ಅಥವಾ ಬೀರುವದಲ್ಲಿ ಇಡಿ. ಹಾಗಿಟ್ಟಲ್ಲಿ ಲಕ್ಷ್ಮೀ ದೇವಿ ನಿಮ್ಮ ಮನೆಯಲ್ಲಿ ಸಿರಿ ಸಂಪತ್ತುಗಳನ್ನು ನೀಡುತ್ತಾಳೆ. ಹಾಗೆಯೇ ಲಕ್ಷ್ಮೀ ದೇವಿಯೊಂದಿಗೆ ಕುಬೇರನಿರುವ ಚಿತ್ರಪಟವನ್ನು ಮನೆಗೆ ತಂದು ಉತ್ತರ ದಿಕ್ಕಿನಲ್ಲಿ ಸ್ಥಾಪಿಸಿ ಪ್ರತಿನಿತ್ಯ ಧೂಪದಿಂದ ಬೆಳಗಿದರೆ ನೀವು ಅಪರ ಕುಬೇರರಾಗುತ್ತೀರಾ. ಇನ್ನು ಕವಡೆಗಳೆಂದರೆ ಲಕ್ಷ್ಮೀ ದೇವಿಗೆ ತುಂಬಾ ಇಷ್ಟ. ಕಾರ್ತೀಕ ಮಾಸದಲ್ಲಿ ಕವಡೆಗಳನ್ನು ಮನೆಗೆ ತಂದು ದೇವರ ಕೋಣೆಯಲ್ಲಿ ಅಥವಾ ಬೀರುವಾದಲ್ಲಿ ಇಟ್ಟರೆ ನಿಮಗೆ ಆರ್ಥಿಕ ತೊಂದರೆಗಳೇ ಇರುವುದಿಲ್ಲ. ಶ್ರೀಯಂತ್ರವನ್ನು ಕಾರ್ತೀಕ ಮಾಸದಲ್ಲಿ ತಂದಿಟ್ಟು ಪ್ರತಿನಿತ್ಯ ಧೂಪ ದೀಪಗಳಿಂದ ಪೂಜಿಸಿದರೆ ನಿಮಗಿನ್ನು ಜೀವನದಲ್ಲೇ ಆರ್ಥಿಕ ಸಮಸ್ಯೆಗಳು ಬರುವುದಿಲ್ಲ. ಹಾಗೆಯೇ ಒಂದು ವೇಳೆ ನಿಮ್ಮ ಮನೆಯಲ್ಲಿ ತುಳಸಿ ಇಲ್ಲದಿದ್ದರೆ ಈ ಕಾರ್ತೀಕ ಮಾಸದಲ್ಲಿ ತುಳಸಿಯ ಬೃಂದಾವನವನ್ನು ಮನೆಗೆ ತಂದುಕೊಳ್ಳಿ. ಹಾಗೆ ಮಾಡಿದಲ್ಲಿ ನಿಮ್ಮ ಮನೆಗೆ ಸಾಕ್ಷಾತ್ ಲಕ್ಷ್ಮೀ ನಾರಾಯಣರೇ ಬಂದು ನೆಲೆಸುತ್ತಾರೆ. ಈಗ ನಾವು ಹೇಳಿದ ವಸ್ತುಗಳನ್ನು ನಿಮ್ಮ ಮನೆಗೆ ತಂದಿಟ್ಟುಕೊಂಡರೆ ನೀವು ಅಪರ ಕುಬೇರರಾಗುವುದಂತೂ ಖಚಿತ. ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.